ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನಮ್ಮ ಮೊರೆಯನ್ನು ಆಲಿಸಿ
ನಮ್ಮ ಪಕ್ಷವನ್ನು ವಹಿಸದೇ ದೇವ ನೀನು ಪರಮಾತ್ಮ. ನೀನು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರ ಅಪಾರವಾದದ್ದು. ಧರ್ಮನಂದನ ಪರಮಾತ್ಮ, ನನ್ನೇಕೆ ಇಷ್ಟೊಂದು ಹೊಗಳಿವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಉದ್ದೇಶ. ಅದಿರಲಿ, ನಿಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರವಾಗಿ ಯಾವ ನಿರ್ಧಾರವನ್ನು ಕೈಗೊಂಡಿರುವಿರಿ ಪರಮಾತ್ಮ? ಹಸ್ತಿರಾದ ರಾಜದಾಸ್ಯಕ್ಕಾಗಿ ಸಕಲ ಬಂಧು ಬಾಂಧವ ಪ್ರಜಾಕೋಟೆಯಲ್ಲಿ ಯುದ್ಧವೆಂಬ ಎಂಬಾರಿಯ ಬಾಯಿಗೆ ಕಲಿಸಿದ ಯಾದವ ಭರತ ಭೂಮಾತೆಯ ಸ್ಥಿರದಲ್ಲಿ ಎಬ್ಬಗಟ್ಟಿದ್ದ ರಕ್ತದ ಕಣಗಳನ್ನು ಅದಾವ ಅದಾವದಲ್ಲೇ ತೊಳೆದು ಪವಿತ್ರಗಳಿದೆ ಕೃಷ್ಣ. ಅಂದರೆ ನಿನ್ನ ಮಾತಿನ ಅರ್ಥ ಪರಮಾತ್ಮ? ಸಮರವ ನಲ್ಲೇನಯ್ಯ ಸಿರಿ ಸಂಪದ ದಾಸಗಳಾಗಿ ಮುರಾರಿ ಮೈಮನಾಗಿ ಪಾಪದ ಮರೆಯ ಕಲಿಸನಯ್ಯ ಸಿರದಲ್ಲಿ ಬಲುಬಾ ಅಪವಿತ್ರ ಪುಮಾತೆಯ ಪವಿತ್ರಗೊಳಿಸಲೆಂದು ಮುಂದಿದೋರಾತೆಯ ರಕ್ಷಿಸೇ ತೈಸೆ ನಾವಿದಿ ಎರಡು ಸಂಗಿಗೆ ಆಪ ಬಂದಿವೆ ಕರ ಮುಗಿದು ದೇವನು ಸಮಾರ
ಪರಮಾತ್ಮ. ನನ್ನಿಂದ ಒಂದು ದೃಢವಾದ ಪ್ರಾಣಿಗೂ ನೋವಾಗುವುದನ್ನು ನಾನು ಸಹಿಸಲು ಪರಮಾತ್ಮ. ಆದ್ದರಿಂದ ಮತ್ತೊಂದು ಸಾರಿ ಆ ದುರ್ಯೋಧನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆಂದು ಪ್ರಯತ್ನಿಸಿದ್ದು ಮಾಡು ಮುಕುಂದ. ಸತ್ಪುರುಷರ ಹೃದಯ ಮಂದಿರ, ದುಷ್ಟರ ದುರಾಚಾರದಿಂದ ಅಪವಿತ್ರವಾಗಬಾರದೆಂಬ ಪವಿತ್ರ ಬೋಧೆ ಇದು. ಧರ್ಮನಂದನ, ನಿನ್ನ ಮರದ ಅಭಿಪ್ರಾಯವೇನು? ಧರ್ಮ ಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ? ನನ್ನ ಮಗಳ ಕೌರವರನ್ನು ಸಂಧಿ ನಮಗೆ ಸಲ್ಲದು. ನನ್ನ ಮಗಳ ಕೌರವರನ್ನು ಸಂಧಿ ನಮಗೆ ಸಲ್ಲದು. ತಂದೆ ಪಾಂಡು ಜನಕ ನಾಣೆ ಬಂಡಿತು ಬೇಡುವ ನಿಮಗೆ. ತಂದೆ ಪಾಂಡು ಜನಕ ನಾಣೆ ಬಂಡಿತು ಬೇಡುವ ನಿಮಗೆ. ನನ್ನ ಮಗಳ ಕೌರವರನ್ನು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಕೃಷ್ಣ ದೀಕ್ಷೆ ಬೇಡುವುದಕ್ಕೆ ರಾಜ್ಯ ಅವನೊಬ್ಬನ ಆಸ್ತಿಯೇ. ಕೃಷ್ಣ ದೀಕ್ಷೆ ಬೇಡುವುದಕ್ಕೆ ರಾಜ್ಯ ಅವನೊಬ್ಬನ ಆಸ್ತಿಯೇ. ನಮ್ಮ ವೈದ್ಯ ದುರ್ದೇಹನೇ, ನಮ್ಮ ವೈದ್ಯ ದುರ್ದೇಹನೇ. ಕಬ್ಬಿನ ಕೊರ ರಾಕ್ಷಸರ ಸನ್ಯಸಿಯುಗದಯನು. ಕೃಷ್ಣ ಕಬ್ಬಿನ ಕೊರ ರಾಕ್ಷಸರ ಧರ್ಮಸಿಯುಗದಯನು. ನನ್ನ ಮತಿಯ ಕೌರವರನ್ನು ಸಂಧಿ ನಮಗೆ ಕಲ್ಲದು. ಸಂಧಿ ನಮಗೆ ಕಲ್ಲದು. ಸಂಧಿ ನಮಗೆ ಕಲ್ಲದು. ನಮ್ಮಗಳ ಅಭಿಮತಕ್ಕೆ ಅಡ್ಡಲಾಗಿ ಅಗ್ರಜನೆಂಬ ಧರ್ಮದ ಗೊಡ್ಡು ಕಟ್ಟು ನಮ್ಮನ್ನು ಬೃಹದಾಕಾರವಾದ ಕೋಟೆಯಂತೆ ಭದ್ರವಾಗಿ ಬಳಸಿ ನಿಂತಿದೆ. ಅದನ್ನು ಭೇದಿಸಿ ಮುಂದೆ ಗೊಣವೆಂದರೆ ಭ್ರಾತೃ ಎಂಬ ಪಾಶ ನಮ್ಮನ್ನು ಬಂಧಿಸಿದೆ. ಛೇ, ಸುಡಬೇಕು ನಂಬಿ ಹೇಳಿ ಜನ. ಓ ಭೀಮಸೇನ, ನೀನು ಸಂಧಿಗೆ ಸಂಬಂಧಿಸಿದಂತೀಯ. ಇನ್ನು ಅರ್ಜುನ, ಕೃಷ್ಣ ಅಣ್ಣನ ಮಾತನ್ನು ಅನುಮೋದಿಸಿಕೊಂಡು ನಮ್ಮನ್ನೇಕೆ ಈ ರೀತಿ ಸಜೀವವಾಗಿ ಕೊಲ್ಲುತ್ತಿರುವೆ? ಆದಿಯಿಂದ ಅಪಮಾನ ಅಪಜಯ ಅರಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದ ಅವುಗಳನ್ನು ಆದಷ್ಟು ಬೇಗ ತೊಲಗಿಸಿ ಮುನ್ನುಗ್ಗೋಣವೆಂದರೆ ಈ ಭ್ರಾತೃ ಎಂಬ ಮಮಕಾರವು ನಮ್ಮನ್ನು ಅಡ್ಡಲಾಗಿ ತಡೆದಿರುವುದು. ಛೇ, ನಮ್ಮಿ ಹೇಳಿ ಜನ್ಮಕ್ಕೆ ಶಿಕ್ಷಾಗಿರಲಿ. ಓ ಅರ್ಜುನ, ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆ. ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗದಿರುವೆ. ತಂಗಿ ತ್ರಿಪದ ನರೇಂದ್ರ ನಂದಿನಿ, ಏಕಮ್ಮ ಏಕೆ ಈ ರೀತಿ ಚಿನ್ನಳ ಆಗಿರುವೆ? ನಿನ್ನ ಪತಿಗಳ ಅಭಿಪ್ರಾಯವು ನಿನಗೂ ಸಮ್ಮತ ತಾನೆ? ಪತ್ನಿಗಾದ ಅಪಮಾನದ ಕಡೆಗೆ ಸ್ವಲ್ಪವೋ ಗಮನ ಕೊಡದ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮ ಸಮ್ಮತವೆಂತಲೂ ನ್ಯಾಯ ಸಮ್ಮತವೆಂತಲೂ ಹೇಗೆ ನಿರ್ಧರಿಸುವುದು? ಜನಾರ್ದನ, ಆ
ಕೈ ಹಿಡಿದ ಪತ್ನಿಯನ್ನು ವಜ್ರ ವೈಢೂರ್ಯಗಳ ಪರಿ ಪಂಥದಲ್ಲಿ ಪಣವಾಗಿ ನಿಲ್ಲಿಸಿ ಸೋತ ಧರ್ಮಪ್ರಭು, ಇವರು ನನ್ನ ಪತಿಯೇ. ಬಂಡಿ ಬಂಡಿ ಕೂಳನ್ನೇ ತಿನ್ನುತ್ತಿದ್ದ ಭಂಡಬಕನನ್ನು ಕೊಂದ ಮಹಾಧೋರ್ದಾಂಡ ಭೀಮಸೇನ, ನಿನಗೇಕೆ ಈ ಗದಾದಂಡ? ಅದನ್ನು ಬಿಸಿಟು ಕೈಗೆ ಸೌಟು ಸೌಟನ. ಇನ್ನು ಪರಶಿವನಿಂದಲೇ ಪಾಶುಪತಾಸ್ತ್ರವನ್ನು ಪಡೆದು ಅರ್ಜುನ ಫಲ್ಗುಣ ಪಾಂಡ ಕಿರೀಟಿ ಗಾಂಧೀವಿ ಶ್ವೇತವಾಹನ ಭೀವತ್ಸು ಧನಂಜಯ್ಯ ಸವ್ಯಸಾಚಿ ಜಿಷ್ಣು ಅಭಭ ದಶನಾಮದೇಯ ಪರಮಣಿ, ನಿನಗೆ ಈ ಗಾಂಧೀವಿ ಅದನ್ನು ಮೂಲೆಯಲ್ಲಿರಿಸಿ ಕೈಗೆ ಬಲ ಇವರಾರು ನನ್ನ ಪತಿಗಳಲ್ಲ, ನನ್ನ ಭಾಗದ ಮೃತ್ಯು ಸ್ವರೂಪರಗಳು. ನನ್ನ ಪಂಥವನ್ನು ಇಳಿರಿಸಿಕೊಳ್ಳಬೇಕಾದರೆ ನಾನೇ ರಣದುರ್ಗಿಯಾಗಿ ಸಮರಾಮನಿಗೆ ನುಗ್ಗಿ ತಂದ ನೆರದ ಸಜಿತರ ನಡುವೆ ನನ್ನ ಜನಗೆ ಕೈ ಚಾಚಿದವನ ಒಳಗನ್ನು ಸೇರಿ ಅವನ ಬಿಸಿ ನೆತ್ತರಿನಿಂದ ನನ್ನ ಪಂಥವನ್ನು ಅಗ್ನಿಸುತೆಯಾದ ನಾನು ಚಿತಿಯನ್ನೇರಿ ತ್ಯಾಗ ಮಾಡಿಕೊಂಡು ಈಗ ಚೆನ್ನಾಯಿತು. ಸಹಜ ರೈವರ ಅಭಿಪ್ರಾಯವೇ ಬಂದು ಈಕೆಯ ಅಭಿಪ್ರಾಯವೇ ಬಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ ಏಕೆ ಈಕೆಯ ಅಭಿಪ್ರಾಯವು ಹೀಗಾಯಿತಲ್ಲ ಎಂದು ಕೇಳಿದನಷ್ಟೇ. ಅವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ. ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದ ಆಗುವ ಪ್ರಯೋಜನವೇನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಅರ್ಥನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮಗಳ ಕರ್ತವ್ಯವಲ್ಲವೇ? ಏಕೆ ಉಳಿದ ನಾಲ್ವರು ಅವಳ ಪತಿಗಳಲ್ಲವೇ, ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಭೀಮಸೇನನಿಗೂ ಯಾವುದೇ ಸಂಬಂಧವಿಲ್ಲ. ಸಂಬಂಧವಿಲ್ಲ ಒಬ್ಬ ಸಂಬಂಧವಿಲ್ಲದೆ ಅಂದು ಪುರಸಭೆಯಲ್ಲಿ ಭಂಡ ದುಶ್ಯಾಸನ ಗುಂಡಿಗೆಯ ಬಿಸಿರಾಗ್ತದೆ ಮಡದಿ ಪಾಂಚಾಲಿಯ ಬಿಡುಗುಡಿಯ ಕಟ್ಟಿಸುವೆನೇನು ಗದ ಗದ ದಂಡದಿ ದುರ್ಯೋಧನ ತೊಳೆಯ ಪುಡಿ ಕೊಟ್ಟಿದೆ ನುಡಿದೆಯೋ ನೀಡಲು ಕಂಡು ನಲಿ ಡಂಬಲ ನುಡಿದ ನುಡಿದು ಭಾವ ಭೀಮಸೇನ ಕೃಷ್ಣ ಮರೆತೆಯೋ ಮರೆತು ನಿದ್ರೆಯೊಳಿ ಹೇಯೋ ಹಿಡಿಂಬ ಮನೋಹರ ನೋಡಿ ಕಣ್ಣೀರ ಕರೆಯದಿರುವಲ್ಲವೇ ಈ ನಿನ್ನ ಕಣ್ಣೀರ ಬದಲಾಗಿ ಹಾಗೆ ಎಂಡಂದಿರ ಕಣ್ಣಲ್ಲಿ ಶತಸಹಸ್ರಾರು ಕೋಟಿ ಮಿಡಿ ಗಂಬನಿಯೇ ತರಿಸುವೆ. ಕಾಲನೆ ಕೌರವನ ಬೆಂಬಲವಾಗಿ ನಿನ್ನಲಿ ಕಾಲಕ್ಕೆ ಸಮುದ್ರವ ಸೆಳೆದು ತರುವೆನ ದುರ್ಯೋಧನ ದುಶ್ಯಾಸನ ಎಂಬ ದುಷ್ಟ ಕೀಟನ ಹಗೆದು ದುಶ್ಯಾಸನ ಒಡಲ ಪುಡಿಗುಟ್ಟಿ ಪಾದಕ್ಕೆ ದುರ್ಯೋಧನನ ತೊಡೆಯ ದೃಪದ ಸುತೆ ಕಟ್ಟಿಸುವೆ ಈ ನಿನ್ನಿ ಬಿರುಮುಡಿಯ ಪಡದಿರು ಕತೆಯ ನರಕಮರ್ದನ ಕೇಳನ್ನ ವಿಮತ ಶೂನ್ಯತೆಯ ಬಲಶೋನ್ನತೆಯ ಕುಲ ಹೇಗೆ ಬಲಶೋನ್ನತೆಯ ಕುಲ ಹೇಗೆ
ಪಾಂಡವರ ರಚಿಗೆ ತುರುಬನ್ನು ಮುಟ್ಟಿದ ಚಂಡ ಕೌರ ಪಾಂಡವರ ರಸಿಗೆ ತುರುಬನ್ನು ಮುಟ್ಟಿದ ಚಂಡ ಕೌರವರ ಗುಂಡಿಗೆ ಕಂಡ ನಲುಗರ ತೊಂದರೆ ಚಂಡಿನೋತ ಮಾಡಿಸುವ ಮೋದದಂತೆ ಆರ್ಭಟಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ಗೋರ್ಧರೆ ಮೋದದಂತೆ ಆರ್ಭಟಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ದರ್ಪದಿಂದರ ಕುರುವರ ವಾಸುದೇವ, ವಿಷ ಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದ ಮಾತ್ರಕ್ಕೆ ವಿಷವು ಅಮೃತವಾದಿತೆ. ಅಂದು ಕರ್ಣನ ಶಿರವ ಭೂಪತನ ಮಾಡುವುದಾಗಿ ಅಮೋಘ ಶಸ್ತ್ರಾಸ್ತ್ರಗಳನ್ನು ಸಂಪಾದಿಸಿಕೊಂಡು ಈ ದ್ವಿಪದ ಕೂರಿಗೆ ಕವಿದಿರುವ ಅಪಮಾನದ ಬದುಕೆಯನ್ನು ಕಿತ್ತೊಗೆದವರೇ, ಎನ್ನೆಲ್ಲಿ ಶಾಂತಿ? ವಾದಾಕ್ಷಣಂ ಮೆಚ್ಚಿಸಿ ಒಡೆದನೆ ಪಾಶುಪತಾಸ್ತ್ರವಂ ವಾದಾಕ್ಷಣಂ ಮೆಚ್ಚಿಸಿ ಒಡೆದನೆ ಪಾಶುಪತಾಸ್ತ್ರವಂ ವಿಧ ವಿಧಸ್ತ್ರ ಪ್ರಯೋಗದಿ ಗಳಿಸಿದೆ ನಾಂ ವಿಜಯನೆಂಬ ಪೆಸರೋ. ಹರಿಗಳ ತೆಗೈಯಲ್ ಅವಿತೋತ್ಸಾಹದಿಂದಿಗ ಹರಿಗಳ ತೆಗೈಯಲ್ ಅವಿತೋತ್ಸಾಹದಿಂದಿಗ ಅನುಜರ ಈ ಪರಿನೋಯಿಪುದು ಕರವೇ ಧರ್ಮ ಜಗೆ ಕೃಷ್ಣ ಕೃಷ್ಣ. ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆ ಚಂದ್ರಾರ್ಕವಾಗಿ ಉಳಿಯಬೇಕಾದರೆ ನಾವು ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನಡೆದೇ ತೀರಬೇಕು. ಧರ್ಮನಂದನ ಪರಮಾತ್ಮ, ನಿನ್ನ ಸಹೋದರರು ಬಾತೃವೆಂಬ ಮಮಕಾರದಿಂದ ಬಹಿರಂಗದಲ್ಲಿ ನಿನ್ನ ಅಭಿಪ್ರಾಯಕ್ಕೆ ತಲೆಬಾಗಿದರು. ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆಯು ಧಗಧಗದೆ ಹೊತ್ತಿ ಹುರಿಯುತ್ತಿರುವುದು, ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ತವಕ ಪಡುತ್ತಿರುವುದು. ಇಂತಹ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ ಪರಮಾತ್ಮ? ಕಾಳದ ಕೈಯಳು ಅಸಮನವೇನಿಸದು ಕಾಳದ ಕೈಯಳು ಅಸಮನ ಎನಿಸದು ಕಾತುರ ಬೇಡನ್ನ ನೀಡುವೆ ದೇವಾ ದೇವಾ ಸಾಕಿಯಿಂದಲೇ ರಾಜವ ಬರೆವಾ ಕೃಷ್ಣ ಕೃಷ್ಣ ಬೇಡುವೆ ದೇವಾ
ನೀನು ಬೇಡುವೆ ದೇವಾ ಸಮರ ಗುಂಡದಾಗಿದ ಪಾಪದ ಫಲವೇಗೆ ಸಮರದಿಂದದಾಗಿದ ಪಾಪದ ಫಲವೇಗೆ ಕದನವು ಬೇಡನಾಗೆ ಓ ದೇವಾ ಕದನವು ಬೇಡನಾಗೆ ಪರಮಾತ್ಮ ನನ್ನ ಬುದ್ಧಿಗೆ ಮಂಕು ಕವಿದಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀನು. ಇನ್ನ ಮುಂದೆ ನಿನ್ನ ಕೃಪೆಯಿದ್ದಂತಲೇ ದೇವ ಧರ್ಮನಂದನ ಪರಮಾತ್ಮ ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮ ಅರ್ಜುನರ ಸೇರಿನ ಜ್ವಾಲೆಯು ಹಾರಲೇಬೇಕು. ತಂಗಿ ದ್ರುಪದ ನರೇಂದ್ರನಂದಿನಿಯ ಕಣ್ಣೀರ ಕಾಲುವೆ ಬತ್ತಿ ಹೋಗಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಗುರುಸಭೆ. ಪರಮಾತ್ಮ ಹಾಗೆ ಆಗಲಿ ಪರಮಾತ್ಮ, ನಿನ್ನ ಇಚ್ಛೆ ಇದ್ದಂತೆ ಆಗಲಿ. ನಾನಿನ್ನೂ ಬರುತ್ತೇನೆ. ಅಣ್ಣ ತಂಗಿ, ಧರ್ಮರಾಜನ ಮಾತನ್ನು ಅನುಸರಿಸಿ ಸಂಧಿ ಮಾಡಿಕೊಂಡು ಬರಲು ಹೊರಟಿರುವೆಯ? ಏನೇ ಆದರೂ ಈ ನನ್ನ ಬಿಚ್ಚಿದ ಮುಡಿಯನ್ನು ಕಟ್ಟಿಸುವ ಭಾರವು ನಿನ್ನದೇ ಅಣ್ಣ. ತಂಗಿ ಪ್ರಕಾರಗಳಿಂದಲೂ ಆ ದುರ್ಯೋಧನ ಕೋಪವನ್ನು ಹೆಚ್ಚಿಸಿ ಯುದ್ಧವನ್ನೇ ಸಿದ್ಧಪಡಿಸಿಕೊಂಡು ಬರುವೆನು. ಆದರೆ ನಿನ್ನ ಪದಿಗಳನ್ನು ಕೇಳಿಸುವ ಭಾರ ನಿನ್ನದು. ಹಾಗೆ ಆಗಲಿ ಅಣ್ಣ.
ಭೂಮಿ, ಗತ ಜೀವಿಗಳ ಸ್ವತಂತ್ರ ಭೂಮಿ, ಮೃತ್ಯುವಿಗೆ ತುತ್ತಾದ ನರಕ ಹಳೆ ಬರಹಗಳನ್ನು ತಿಟ್ಟಿರುವ ಪ್ರೇತ ಭೂಮಿ. ನನ್ನ ಸಹೋದರರನ್ನು ಹಾಗೂ ನನ್ನ ಜನ್ಮದಾತರನ್ನು ಹೂತಿಟ್ಟಿರುವ ಪವಿತ್ರ ಭೂಮಿ. ಓ ನನ್ನ ಸಹೋದರರೇ, ಇಂದು ನನ್ನ ಅಪೂರ್ವ ಕಾಣಿಕೆಯಾಗಿ ಸಲ್ಲಿಸುತ್ತಿರುವ ಈ ಪುಷ್ಪಾಂಜಲಿಯನ್ನು ಸ್ವೀಕರಿಸಿ ನನ್ನನ್ನು ಆಶೀರ್ವದಿಸಿ. ಏಕೆ ಸಿಕ್ಕಿ ಮೌನವಾಗಿ ನಿಂತೆ? ಏಕೆ ಅಂದು ನಿನ್ನ ಸಹೋದರರ ಸಮ್ಮುಖದಲ್ಲಿ ದುರ್ಯೋಧನ ವಂಶವನ್ನು ನಿರ್ವಂಶವಾಗಿ ಮಾಡುತ್ತೇನೆಂದು ನೀನು ಕೊಟ್ಟ ವಚನವೇನಾಯಿತು? ಏನಾಯಿತು ನಿನ್ನ ಪ್ರತಿಜ್ಞೆ? ಮರತೆಯ ಮರೆತ ಬಿಟ್ಟೆಯಾ? ಹಾಗೊಂದು ವೇಳೆ ಮರತೆಯಾದರೆ ನಿನ್ನ ಸಹೋದರರ ಆತ್ಮಗಳು ಭೂತ ಪ್ರೇತಗಳಾಗಿ ನಿನ್ನನ್ನು ಹಿಂಸಿಸುವವು. ದುರ್ಯೋಧನನ ಅನ್ನಕ್ಕೆ ಮರುಳಾಗಿ ನಿನ್ನ ಸಹೋದರರಿಗೆ ಕೊಟ್ಟ ವಚನವನ್ನೇ ಮರೆತೆಯ? ಏನಾಯ್ತು ನಿನ್ನ ಪ್ರತಿಜ್ಞೆ? ಏನಾಯ್ತು ನಿನ್ನ ಶಪಥ? ಯಾರೀ ಶೋಭದ ರಾಜ ಶಕುನಿಯ ಆಶ್ವಾಸನೆಯನ್ನೇ ಅಲ್ಲಗಳೆಯುತ್ತಿರುವ ಅದಮ ಮರಳುಗಳೇ? ಏ ಸತ್ತು ಏಕೆ ಏಕೆ ಕುಕ್ಷಿ ಬಗವ ಕುಹಕ ಕಂಠದ ಕರ್ಕಜ ಕೇಕೆ? ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆಗೈಯುವ ಪ್ರಚಂಡ ಚಂಡಮಾರುತಗಳ ತಾಂಡವ ನೃತ್ಯ ಈ ಅಖಂಡ ಭರತ ಖಂಡಕ್ಕೆ ಕುಹಕ ಕುಕ್ಷಿ ಕಥೆಯ ಪ್ರವೀಣ ಮಾತ್ಸರ್ಯದ ಮಹಾ ನಿಪುಣ ಈ ಪ್ರಚಂಡ ಶಕುನಿಯೊಡನೆ ನಿಮಗಳೆಲ್ಲರ ಸರಸ ನನ್ನ ವಂಶಕ್ಷಯಕ್ಕೆ ಕಾರಣನಾದ ದುರ್ಜಾತ ದುರ್ಮೂರ್ಖ ದುರುಳ ದುರ್ಯೋಧನನೇ ಕೇಳು. ಅಂದು ನಿರಪರಾಧಿಗಳಾದ ನನ್ನ ಸಹೋದರರನ್ನು ಹಾಗೂ ನನ್ನ ಜನ್ಮದಾತರನ್ನು ನಿನ್ನ ಕತ್ತಲೆಯ ಕಾರಾಗೃಹದ ಬಂಧನದಲ್ಲಿರಿಸಿ ನೀನು ಕೊಡುತ್ತಿದ್ದ ಆ ಚಿತ್ರ ವಿಚಿತ್ರ ಹಿಂಸೆಗಳನ್ನು ನೆನೆಸಿಕೊಂಡರೆ ಅಪ್ಪ ಈಗಲೂ ನನ್ನ ಗುಂಡಿಗೆಯು ನಡುಗಲಾರಂಭಿಸುವುದು, ಕೈ ಕಾಲುಗಳು ಕಂಪಿಸತೊಡಗುವವು, ರಕ್ತವು ಕುದಿಯುವುದು. ದುರ್ಯೋಧನ ನನ್ನ ಹತಭಾಗ್ಯ ಸಹೋದರರಿಗೆ ನೀನು ಕೊಡುತ್ತಿದ್ದ ಒಂದು ಹಿಡಿ ಅನ್ನ ಒಂದು ಒಡವೆ ನೀರನ್ನು ಮಾತ್ರ ಕೊಡುತ್ತಿದ್ದೆಯಲ್ಲವೇ? ಆ ಹಿಡಿ ಗುಳಿನಿಂದ ನನ್ನ ಹತಭಾಗ್ಯ ಸಹೋದರರ ಹಸಿವು ನೀಗುತ್ತಿರಲಿಲ್ಲ. ಆದ್ದರಿಂದ ಅವರೆಲ್ಲರೂ ಸಮೂಹವಾಗಿ ನಿರ್ಧರಿಸಿ ಆ ಹಿಡಿ ಕೂಳನ್ನು ನನಗೆ ಕೊಟ್ಟು
ನನ್ನ ಶ್ವಾಸದಲ್ಲಿ ಉಸಿರು ತುಂಬುವಂತೆ ಮಾಡಿ ತಾವೆಲ್ಲರೂ ಉಪವಾಸ ಮಾಡಿ ಕೋರಾಗಿ ಸೋರಾಗಿ ಒಬ್ಬೊಬ್ಬರಾಗಿ ಕೋಲೇಶ್ವರ ಒಬ್ಬೊಬ್ಬರಾಗಿಯೇ ಹತರಾದರು. ಆ ದಾರುಣ ದೃಶ್ಯವು ಈ ನನ್ನ ಸ್ಮೃತಿ ಪಟಲದಿಂದಳಿಯದೆ ಉಳಿದು ನಿರಂತರ ಕಟುಕುತನದ ಪ್ರಳಯ ಮಿಜ್ವಾಲೆಯಲ್ಲಿ ನೊಂದು ಬೆಂದು ಕುಂದು ಪುರುಷನಾಗಿರುವ ನನ್ನ ದೇಹವನ್ನು ಹಣಾಣುವಾಗಿ ಛಿದ್ರ ಛಿದ್ರವಾಗಿ ತುಂಡರಸಿ ನೋಡಿದರೂ ಪ್ರತಿಯೊಂದು ಹಣುವಿನಲ್ಲಿಯೂ ಸೇಡಿಗೆ ಸೇಡು ರಕ್ತಕ್ಕೆ ರಕ್ತ ಪ್ರತೀಕಾರಕ್ಕೆ ಪ್ರತೀಕಾರ ಎಂಬ ಮಾತ್ಸರ್ಯದ ಮಾತುಗಳೇ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿಲ್ಲ ದುರ್ಯೋಧನ, ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿಲ್ಲ. ದುಷ್ಟ ದುರ್ವಿಧಿಯ ಅಟ್ಟಹಾಸವನ್ನು ಮೆಚ್ಚಿ ಮೆರೆಯುತ್ತಿರುವ ದುರುಳ ದುರ್ಯೋಧನನೇ ಕೇಳು, ನಾನು ನಿನ್ನಂತೆಯೇ ನನ್ನ 99 ಮಂದಿ ಸಹೋದರರನ್ನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಾಂತರಿಂದ ಓಲೈಸಿಕೊಂಡು ದಿವ್ಯ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡಬಹುದಾಗಿತ್ತು. ಸೌಬಲ ರಾಜಶಕುನಿ ಮಹಾರಾಜರಿಗೆ ಜಯವಾಗಲಿ, ಸೌಬಲ ರಾಜಶಕುನಿ ಮಹಾರಾಜರಿಗೆ ಜಯವಾಗಲಿ, ಸೌಬಲ ರಾಜಶಕುನಿ ಮಹಾರಾಜರಿಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಹಾ, ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾಯಿತು ದುರ್ಯೋಧನ, ಗಾಳಿ ಗೋಪುರವಾಯಿತು. ಆದರೂ ಚಿಂತೆ ಇಲ್ಲ, ಅಂತೆಯೇ ನಾನು ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ನಿನ್ನಂತಹ ಮೋಸಗಾರನ್ನು ಮೋಸತನದಿಂದಲೇ ನಾಶಪಡಿಸಬೇಕು. ಗುರು ಹಿರಿಯರ ನಾಣ್ಣುಡಿಯನ್ನನುಸರಿಸಿ ನಿನ್ನನ್ನು ಇದುವರೆಗೂ ಹಡಿಗಡಿಗೂ ಅಡ್ಡಗಟ್ಟಿ ಹಜ್ಜದಾರಿಯಲ್ಲೇ ನಡೆಸಿದೆನು. ಇನ್ನು ಮುಂದೆ ಈ ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿ ಎಂಬ ಬಿರುಗಾಳಿಯನ್ನೆಬ್ಬಿಸಿ ನಿನ್ನ ಕುರು ಸಾಮ್ರಾಜ್ಯವೇ ಈ ಶಕುನಿಯ ಕೃತಿಮದ ವಿಷದ ಮಳೆಗೆ ಸುಲುಕಿ ಕೊಚ್ಚಿ ಹೋಗಲಿ ಪಾಪಿ. ನನ್ನನ್ನು ನಿನ್ನ ಹಿತೈಷಿ ಎಂದು ಭಾವಿಸಿರುವೆಯಾ? ಇಲ್ಲ, ನಿನ್ನ ವಂಶವನ್ನೇ ನಾಶ ಮಾಡಲೆಂದು ಅವತರಿಸಿರುವ ಇನ್ನು ಮುಂದೆ ಈ ಹಸ್ತಿನಾವತಿ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿ ಎಂಬ ಬಿರುಗಾಳಿಯನ್ನೆಬ್ಬಿಸಿ ನಿನ್ನ 99 ಮಂದಿ ಸಹೋದರರೊಡನೆ ಈ ನಿನ್ನ ಕುರುವಂಶವೇ ನಾಶವಾಗುವುದನ್ನ ಈ ನನ್ನೆರಡು ಕಣ್ಣಾರೆ ನೋಡುವ ತನಕ ಕಪಟದ್ಯೂತ ವಿದ್ಯ ವಿಶಾರದ ಈ ಶೋಭದ ರಾಜಶಕುನಿಗೆಲ್ಲಿದೆ ಶಾಂತಿ, ಅದೆಲ್ಲಿದೆ ವಿಶ್ರಾಂತಿ? ಅಲ್ಲಾ
ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ. ದುರ್ಯೋಧನನ 99 ಮಂದಿ ಸಹೋದರರ ರುಂಡ ಮುಂಡಗಳನ್ನು ಚಂಡಾಡಿ ನರಕದಲ್ಲಿ ನಿಮಗೆ ನಿರಾಂಜನ ಮಾಡಿಸುವೆನು. ನರಕದ ಭಯಂಕರ ಹಿಂಸೆಗಿಂತ ಮುಂದಿನ ಕುರುಕ್ಷೇತ್ರದ ಯುದ್ಧದಲ್ಲಿ ಈ ಶಕುನಿಯಿಂದ ನಿನಗಾಗುವ ಹಿಂಸೆಯು ಅತಿ ಭಯಾನಕವೆನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ಸಹಿಸುತ್ತ ನಿನಗಾಗಿ ಯಾರೊಬ್ಬರೂ ನಿತ್ಯಸರು ಬಿಡುವವರಿಲ್ಲದಂತೆ ಮಾಡಿ ನೇರವಾಗಿ ನಿನಗೆ ನರಕದ ಮಾರ್ಗವನ್ನೇ ಇಡುತ್ತೇನೆ ದುರ್ಯೋಧನ. ನರಕದ ಮಾರ್ಗವನ್ನೇ ಇರಿಸುವೆನು. ಯಾರಿಗೆ ಮಾವ ನರಕದ ಮಾರ್ಗ ಪಾಪಿ ಸಾಕುರೇ. ನಿನ್ನ ಪರಮವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಅದೇನು ಆತುರವಯ್ಯ? ಅದಿರಲಿ, ನಾನು ಮಾಡಿದ್ದೆಲ್ಲವೂ ಯುಕ್ತವೇ ಮಾವ. ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕೆ ಬರುವರೆಂದು ದೂತನು ಈ ದಿನ ಸಮಾಚಾರವನ್ನು ತಂದಿರುವನಲ್ಲವೇ? ಮಾವ, ನಾನು ಅದಕ್ಕಾಗಿ ಚಿಂತಿಸುವುದಿಲ್ಲ. ಈ ದುರ್ಯೋಧನನು ಅಸಹಾಯ ಶೌರನು. ತನ್ನೆರಡು ತೋಳ್ ಬಳಗಡೆಯಿಂದ ಇಡೀ ಪಾಂಡವರ ಸಮಸ್ತ ಸೈನ್ಯವನ್ನೆಲ್ಲ ಧ್ವಂಸ ಮಾಡಿಬಿಡಬಲ್ಲನು. ಆದರೆ ಈ ಜ್ಞಾತಿ ಹಿಂಸೆ ಉಚಿತ ಕಲಹ ಇವುಗಳು ಉಚಿತವೇ ಮಾವ? ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಅದೆಷ್ಟೋ ವಿಧವಾಗಿ ಹೇಳಿದನು. ಆದರೆ ಅಭಿಮಾನಶಾಲಿಯಾದ ನಾನು ಅವನ ಮಾತನ್ನು ನಿರಾಕರಿಸಿದನು. ಮಾವ, ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ, ಅವನ ಮಾತು ಪರಿಗ್ರಹವಲ್ಲ ಬಿಡು ಸುಯೋಧನ. ಕೃಷ್ಣನು ಹತ್ಯಾವಧಿಗೆ ಬಂದಿರುವಂತೆ. ಅಲ್ಲದೆ ನಾಳೆ ಪ್ರಾತಃ ಕಾಲ ನಮ್ಮ ರಾಜ್ಯಸಭೆಗೆ ಬಂದು ಶಾಂತಿ ಸಂಧಾನದಲ್ಲಿರುವಂತೆ. ಏನು, ಕೃಷ್ಣನು ಹಸ್ತಿನಾವತಿಯಲ್ಲಿ ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು. ಅಣ್ಣ, ಆ ದರ್ಭಿದ ಗೋಪಾಲಕನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಆತನಾದರೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮುರುಕು ಜೋಪಡಿ ನಾಶಿಸಿರುವುದು. ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರಾಧೀನನು. ವಿದುರನಂತಹ ಭಕ್ತರು ಆತನಿಗೆ ಮತ್ತಾರಿರುವರು. ಈ ದಿನ ಭಕ್ತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ದಿನ ನಮ್ಮ ಮಂದಿರಕ್ಕೆ ಬಂದೇ ಬರುವೆನು. ನೀನು ಚಿಂತಿಸಬೇಡ, ನಡೇ ಸಹೋದರ ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು. ಅಣ್ಣ, ಆ ತಂತ್ರಿ ಕೃಷ್ಣನ ಸವಿಮಾತಿಗೆ ಸಂಬಂಧಿಸಿ ನೀನೇನಾದರೂ ಸಂಧಿಗೆ ಒಪ್ಪಿಕೊಂಡಿದ್ದರೆ ನಮ್ಮಗಳ ನಾಶಕ್ಕೆ ನೀನೇ ಕಾರಣ. ಹೌದು, ಕುರುಕುಲ ನಾಶಕ್ಕೆ ನೀನೇ ಕಾರಣ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಮುರಾರಿ ಕೃಷ್ಣನ ಕುಸುಮ ಜಾಲದ ಮೂಲ ತಿಳಿಯುವುದು ಸದಾವೇ. ಮುರಾರಿ ಕೃಷ್ಣನ ಕುಸುಮ
ಕುಟುಂಬಜಾಲದ ಮೂಲವ ತಿಳಿಯುವುದು. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗೋಕುಲದ ವಿನಾಶವಾಗುವ ಕಾಲವು ಬಂದು ನಮಗೆ ಸಹೋದರ, ಗೋಕುಲವೇ ವಿನಾಶವಾಗುವ ಕಾಲವು ಬಂದು ನಮಗೆ ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಲ್ಲ ಕೊಲ್ಲಲು ಮರ್ಮವ ಅಂಗನ ಈ ಬೈದಿರುತ್ತೆಯ ರಾಜ, ಕೊಲ್ಲನ ಮರ್ಮವ ಅರಿಯದೆ ಈ ಬರಿದುಳುತ್ತೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಸತ್ಕಾರ ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ ನನಗೊಪ್ಪದು ಒಪ್ಪದು ಒಪ್ಪದು. ಸಹೋದರ ಸಹೋದರ, ಅಬ್ಬ ಅಭಿಮಾನಶಾಲಿಯಾದ ಈ ನನ್ನ ಸಹೋದರನನ್ನು ಸಮಾಧಾನ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸಾಹಸವೆನಿಸಬಹುದು. ಈಗೇನು ಮಾಡುವುದು ಮಾವ? ಆ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ? ಏನು ಹೇಳಿ ಸುಯೋಧನ, ಕೃಷ್ಣನು ಇಲ್ಲಿಗೆ ಶಾಂತಿಗಾಗಿ ಬಂದವನೆಂದು ತಿಳಿದಿರುವೆಯಾ? ಅತ್ತೆ ಇಲ್ಲ, ಹಾಗಿದ್ದರೆ ಸಾರ್ವಭೌಮನಾದ ಈ ನಿನ್ನ ವೈಭವವನ್ನು ತೃಣೀಕರಿಸಿ ಓರ್ವ ದರಿದ್ರನಾದ ಆ ದಾಸಿ ಪುತ್ರನ ಮುರುಕು ಜೋಪಡಿಯಲ್ಲಿ ಆಶ್ರಯಿಸುತ್ತಿದ್ದನೆ. ಪ್ರಾರಂಭದಿಂದಲೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನೀ ಅಪಮಾನವನ್ನು ಹೇಗೆ ಸಹಿಸಬಲ್ಲೆ ದುರ್ಯೋಧನ? ಮಾವ, ಆ ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷಬೇಕೆ? ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪಿ, ಭರತ ವರ್ಷದ ಕ್ಷತ್ರಿಯ ಮಾಡಲೆಂದೇ ಅವನು ಅವತರಿಸಿರುವನು. ಅವನ ವೈರಾಗ್ಯ ಪ್ರದರ್ಶನಕ್ಕೆ ಯಾರು ಮರುಳಾಗಿ ಅವನನ್ನು ಭಗವಂತನ ಅವತಾರವೆಂದು ಪೂಜಿಸುವರೋ? ಪೂಜಿಸುವರೋ? ಅಂಥವರನ್ನೇ ಧ್ವಂಸನಾಗಿ. ಏಕೆ? ಶಿಶುಪಾಲ, ಜರಾಸಂಧ ಇವರು ನಿನಗೆ ಎಂತಹ ಮಿತ್ರರಾಗಿದ್ದರು? ಹೌದು ಮಾವ, ಬಹಳ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನೇ ಸಂಹರಿಸಿದನು. ಆ ಕುಂಸನನ್ನು ವಧಿಸಿ ಹರುಳು ಮರುಳು ಮುದುಕನಾದ ಆ ಉಗ್ರಸೇನನ್ನು ನೆಪಮಾತ್ರಕ್ಕೆ ಸಿಂಹಾಸನದ ಮೇಲೆ ಕೂರಿಸಿ ಅಲ್ಲಿನ ರಾಜಲಕ್ಷ್ಮಿಯನ್ನು ತಾನೇ ವಶಪಡಿಸಿಕೊಂಡನು. ಇಂಥವನಿಗೆ ಮನ್ನಣೆಯೇ ಕೌರವೇಶ್ವರ? ಮಾವ, ಹಾಗಾದ್ರೆ ನನ್ನನ್ನು ಹೋದಿನ ಧೋರಿಕೆಗೆ ಏಕೆ ಗಳಿಸಿದೆ? ಆ ಧನಕಾಯುವ ಗೊಲ್ಲನ ಬಳಿಯಲ್ಲಿ ಸಂಧಿ ಯೋಚನೆ ಮಾಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವಾಗಿತ್ತೆ. ಅದಕ್ಕೊಂದು ಕಾರಣವಿತ್ತು. ಏನದು ಮಾವನಿಂದ ಉದ್ದೇಶ? ಕಾಳ ಸಿರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಕೆತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ಕೃಷ್ಣನಿಗಿಂತ ಅವನ ವಿಜಯನ್ಮತ್ತ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಹೌದು ಮಾವ. ಒಂದು ವೇಳೆ ಆ ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಲು ಬಂದಿದ್ದರೆ ನೀನು ನನಗೆ ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕೆಂದು ನಿಸ್ಸಂಕೋಚದಿಂದ ಕೇಳಬಹುದಾಗಿತ್ತು. ಆದರೆ ಆ ಅರ್ಜುನನು ಈ ಸಂಕಟದಿಂದ ನಿನ್ನನ್ನು ಪಾರು ಮಾಡಿರುವನಯ್ಯ. ಮಾವ, ಆ ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಪಾಪ ಆ ಬಡ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಏನು ಹೇಳಿದೆ ಸುಯೋಧನ? ಪಾಪ ಪುಣ್ಯ ದಯೆ ದಾಕ್ಷಣ್ಯ, ಈ ಪಾಪ ಪುಣ್ಯ ದಯಾ ದಾಕ್ಷಣ್ಯವನ್ನು ನೀನು ಯಾರಿಂದ ಕಲಿತೆ ಸುಯೋಧನ? ಕೃಷ್ಣನಿಂದ ಪಾಂಡವರನ್ನು ಬೇರೆ ಬೇರೆ ಮಾಡಲಾಗದು. ಹೌದೇ? ಅವರೆಲ್ಲರೂ ಶ್ರೀಕೃಷ್ಣನ ಆಜ್ಞಾದಾರರು. ಹಾಗೊಂದು ವೇಳೆ ನೀನು ಸಂಧಾನಕ್ಕೆ ಸಮ್ಮತಿಸಿ ಸಮ್ಮತಿಸಿ ಸಂಧಿ ಒಪ್ಪಿಕೊಂಡಿದ್ದೇ ಆದರೆ ಆದರೆ ಈಗ ತಾನೇ ನಿನ್ನ ತಮ್ಮ ಹೇಳಿ ಹೋದನಲ್ಲ,
ನಿಮ್ಮಗಳ ನಾಶಕ್ಕೆ ನೀನೇ ಕಾರಣನಾಗುವೆ. ಸಾಕುರೇ ಮತ್ತಿನ್ನೇನಯ್ಯ, ಪಾಂಡವರು ಪಗಡೆಯಾಗದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿನ ಹಕ್ಕು ನಾಶವಾಯಿತು. ಪುನಃ ಅವರು ಅದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಹನುಭಕ್ತಳಾದ ಈ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಆ ಭಿಕ್ಷುಕರ ಯಾಚನಾಂಜನೆಯಲ್ಲಿಡುವುದು ನಿನಗೆ ಉಚಿತವೇ? ಒಂದು ವೇಳೆ ಆ ಪಾಂಡವರಿಗೆ ರಾಜ್ಯ ಬೇಕಾದರೆ ರಣಕ್ಷೇತ್ರದಲ್ಲಿ ಸೆಣಸಿ ಜಯಲಕ್ಷ್ಮಿಯ ಕೈ ಹಿಡಿಯಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕೆ? ದೇಹಿ ದೇಹಿ ದೇಹಿ. ಸರಿ ಹೋಗಿ ಹೇಳಿದೆ ಸೋಮರಾಜ. ಆ ಪಾಂಡವರಿಗೆ ಯುದ್ಧದ ಹೊರತಾಗಿ ಒಂದು ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ಕೂಡ ಬಾರದು, ಕೂಡ ಕೂಡದು. ದುರ್ಯೋಧನ, ಸಂಧಿಯ ನೆಪದಲ್ಲಿ ಭಾರಿ ಭಾರಿಗೂ ಪ್ರತಿಷ್ಠೆ ತೋರುತ್ತಿರುವ ಆ ಕಳ್ಳಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಆಗಲೇಬೇಕು ಮಾವ, ಆಗಲೇಬೇಕು. ಈ ವಿಚಾರದಲ್ಲಿ ನನ್ನದೊಂದು ಸಣ್ಣ ಸಲಹೆ ದುರ್ಯೋಧನ. ಏನದು ಮಾವ ನಿನ್ನ ಸಲಹೆ? ದುರ್ಯೋಧನ ಮಾವ, ಸಮಯ ಬಂದು ಆಗ ತಿಳಿಸುವೆನು. ಆಗಲಿ ಮಾವ, ನಿನ್ನ ಸಲಹೆ ಹೊರತಾಗಿ ನಾನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೇ ಮಾವ, ಹೋಗೋಣ. ಪಾಪಿ ನಡೇ. ಗುರುಡನ ಮಗನೇ, ಗುರುಕುಲದ ರಣಕಲಿ ನೀನಾಗುವೆ, ರಣರಂಗದಲ್ಲಿ ನರಬಲಿ. ಭೂರ್ಗರೆವ ಬಿರುಗಾಳಿಗೆ ಸೇಡಿನ ಕಾರ್ಮೋಡವನ್ನು ನಬ್ಬಿಸಿ ದ್ವೇಷಾಗ್ನಿಯೇ ಮಿಂಚಿನಂತೆ ಪ್ರಜ್ವಲಿಸಿ ಆರ್ಭಟಿಸುವ ಗುಡುಗು ಸಿಡಿಲುಗಳೇ ಈ ಈ ನಿನ್ನ ಕುರು ಸಾಮ್ರಾಜ್ಯವೇ ಈ ಶಕುನಿಯ ಕೃತಿಮದ ವಿಷದ ಮಳೆಗೆ ಸಿಲುಕಿ ನನ್ನನ್ನು ನಿನ್ನ ಹಿತೈಷಿ ಎಂದು ಭಾವಿಸಿರುವೆಯಾ? ಇಲ್ಲ, ನಿನ್ನ ವಂಶವನ್ನೇ ನಾಶ ಮಾಡಲೆಂದು ಅವತರಿಸಿರುವ ಸೇಡಿನ ಸರ್ಪ ಶಕುನಿ. ಶಪಥವನ್ನು ಗೈದಿರುವೆ ನಾ, ಶಪಥವನ್ನು ಗೈದಿರುವೆ ನಾ, ಕುರುವಂಶವನ್ನೇ ನಿರ್ಮೂಲಗೊಳಿಸಲು, ಕುರುವಂಶವನ್ನೇ ನಿರ್ಮೂಲಗೊಳಿಸಲು ಶಪಥವನ್ನು ಗೈದಿರುವೆ ನಾ. ಎನ್ನನು ಜನನು ಅಂದು ಸೆರೆಮನೆಯಲ್ಲಿರಿಸಿ ನೀರವರೆಗೊಳಿಸಿ ಎನ್ನನು ಜನನು ಅಂದು ಸೆರೆಮನೆಯಲ್ಲಿರಿಸಿ ದಿನಕೊಂದು ಹಿರಿಯನ್ನ ನೀರವರೆಗೊಳಿಸಿ ನರಕದೊಳಗವರನ್ನ ಪರಿಲೋಮಗೊಳಿಸಿ ನರಕದೊಳಗವರನ್ನ ಪರಿಲೋಮಗೊಳಿಸಿ ಮೂರ್ತರನ್ನು ರಣದಿ ಮರಣಗೊಳಿಸುವ ತರದೇ.
ಶಕುನಿ. ಶಕುನಿ ಎಂಬ ಮೂರಕ್ಷರದ ಅರ್ಥವೇನಾದರೂ ಬಲ್ಲೆಯ ಮರುಳೆ? ಇಲ್ಲ, ನೀನು ತಿಳಿಯುವುದಿಲ್ಲ, ತಿಳಿಯಲಾರೆ. ಶ ಎಂದರೆ ಶಕ್ತಿ ಪ್ರಧಾನವಾದ, ಕು ಎಂದರೆ ಈ ನಿನ್ನ ಕುರುವಂಶ, ನೀ ಎಂದರೆ ನಿರ್ನಾಮ. ಶಕುನಿಯಿಂದ ಕುರುವಂಶ, ನಿರ್ನಾಮ. ಅಧಿಕಾರ, ಅಧಿಕಾರ ನನ್ನದು, ರಾಜ್ಯ ನನ್ನದು ಎಂದು ಹುಬ್ಬಿ ಹುಬ್ಬಿ ಮರೆಯುತ್ತಿರುವೆಯಲ್ಲೋ ಮೂಡ. ಇನ್ನೆಷ್ಟು ದಿನವೋ ಈ ನಿನ್ನ ಅಧಿಕಾರ? ಅಧಿಕಾರ, ಅಧಿಕಾರ, ಅಧಿಕಾರ ನನ್ನದೆಂದು ಕೊಟ್ಟು ಮೆರೆದೆಯ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ಪಾಪಿ ನಾನು ನೋಡು, ನೀಚ ನಾನು ನೋಡು, ದ್ರೋಹಿ ನಾನು ನೋಡುವೆ. ಅಧಿಕಾರ, ಅಧಿಕಾರ, ಅಧಿಕಾರ ನನ್ನದೆಂದು ಕೊಬ್ಬಿ ಮೆರೆವೆಯ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ಪಾಪಿ ನಾನು ನೋಡು, ನೀಚ ನಾನು ನೋಡು, ದ್ರೋಹಿ ನಾನು ನೋಡುವೆ. ಏ ಕುರುಡನ ಮಗನೇ, ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ಕುರುಡನ ಮಗನೇ, ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯು ನನ್ನ ಮನದಲ್ಲಿ. ಕರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ಕರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಮೋಸವಿದೆ ನನ್ನ ಮನದಲ್ಲಿ. ಏ ಕುರುಡನ ಮಗನೇ, ನಿನ್ನ ಕೊಲೆ ಮಾಡೋ ಮೋಸವಿದೆ ನನ್ನ ಮನದಲ್ಲಿ. ಇದು ನನ್ನದೇ ತಪ್ಪ, ಇದು ನಿನ್ನದೇ ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಗೌರವ, ಅಧಿಕಾರ, ಅಧಿಕಾರ, ಅಧಿಕಾರ ನನ್ನದೆಂದು ಕೊಬ್ಬಿ ಮೆರೆವೆಯ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ಪಾಪಿ ನಾನು ನೋಡು, ನೀಚ ನಾನು ನೋಡು, ದ್ರೋಹಿ ನಾನು ನೋಡುವೆ. ಶೂರದನವ ಹಿಡಿದು ನಿಂತ ವೀರ ಪಾತನು ಅನ್ಯಾಯವಾಗಿ ಕರ್ಣ. ಅಯ್ಯೋ ಪಾಪ, ಶೂರದನವ ಹಿಡಿದು ನಿಂತ ವೀರ ಪಾತನು ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಗಳನ್ನು ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು ತನ್ನ ಗದೆಯಿಂದ ಬುಡ ಬುಡ ತುಂಡು ದೈವನು, ತನ್ನ ಗದೆಯಿಂದ ಬುಡ ಬುಡ ತುಂಡು ದೈವನು. ಇದು ನನ್ನದೇ ತಪ್ಪ, ಇದ ನಿನ್ನದೇ ತಪ್ಪ, ನನ್ನದೇ ತಪ್ಪ, ಇದ ನಿನ್ನದೇ ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಅಧಿಕಾರ, ಅಧಿಕಾರ, ಅಧಿಕಾರ ನನ್ನದೆಂದು ಕೊಬ್ಬಿ ನೆರವೆಯ. ಆ ಭೀಮನಿಗೆ ಬಲಿಯ ಕೊ